ಶ್ರೀಕೃಷ್ಣ ರುಕ್ಮಿಣಿ ಆಭರಣ ಪಾವನುತಾಚರಣ ಶ್ರೀರಮಣ ಶ್ರೀಕೃಷ್ಣ ಪಾಂಡವರೈವರ ಕಾಯುವ ದೇವನೇ ಪಾಂಡವರೈವರ ಕಾಯುವ ದೇವನೇ ನನ್ನು ನಂಬಿದೆನಾ ನಿನ್ನನು ನಂಬಿದೆನಾ ನಿನ್ನನು ನಂಬಿದ ಬಹುತರು ನಾವು ನಿನ್ನನು ನಂಬಿದ ಬಹುತರು ನಾವು ಮುರುಳಿ ಮೋಹನನೇ ಎದ್ದು ಬಾವರೆಗೆ ದುಷ್ಟ ಶಕ್ತಿಗಳ ನಿಗ್ರಹಿಸುವ ನೀನೊಬ್ಬನೇ ಎದ್ದು ಬಾವರೆಗೆ ದುಷ್ಟ ಶಕ್ತಿಗಳ ನಿಗ್ರಹಿಸುವ ನೀನೊಬ್ಬನೇ ನಿನ್ನ ಹೊರತು ಅನ್ಯರಾರಿಲ್ಲ ಬಂದು ಕಾಯೋ ಶ್ರೀಕೃಷ್ಣನೇ ನಿನ್ನ ಹೊರತು ಅನ್ಯರಾರಿಲ್ಲ ಬಂದು ಕಾಯೋ ಶ್ರೀಕೃಷ್ಣನೇ ಶ್ರೀಕೃಷ್ಣ ರುಕ್ಮಿಣಿ ಆಭರಣ ಪಾವನುತಾಚರಣ ಶ್ರೀರಮಣ ಶ್ರೀಕೃಷ್ಣ ಹೋ ಪರಮಾತ್ಮರು ನಿದ್ರಿಸುವಂತಿದೆ. ನಾವು ಕಲಕಾಲ ವಿಶ್ರಾಂತಿಯನ್ನು ಪಡೆಯೋಣ. ಹಸ್ತಿನಾವತಿಯ ಪುರಾಧೀಶನ ಆಗಮನವನ್ನು ತಿಳಿದು ದ್ವಾರಕೆಯಲ್ಲಿ ನನಗೆ ಇಷ್ಟೊಂದು ಸ್ವಾಗತವೇ? ಆದರೂ ಈ ದ್ವಾರಕಾ ನಗರವನ್ನು ನೋಡುತ್ತಿದ್ದರೆ ಏನೋ ಒಂದು ರೀತಿ ಚಿತ್ರ ವಿಚಿತ್ರವಾಗಿ ಕಾಣುತ್ತಿರುವುದಲ್ಲ. ಇರಲಿ, ಇನ್ನು ಮುಂದೆ ಹೋಗಿ ನೋಡುತ್ತೇನೆ. ಚಿತ್ರ ವಿಚಿತ್ರದಿ ಕೆತ್ತಿದ ಕಂಬಗಳ ತಳತಳಿಸಿರ್ಪುದು ಮನಕೆ ಭವನ. ಚಿತ್ರ ವಿಚಿತ್ರದಿ ಕೆತ್ತಿದ ಕಂಬಗಳ ತಳತಳಿಸಿರ್ಪುದು ಮನಕೆ ಭವನ. ಕೃಷ್ಣನ ಭವನ ಎನಗೆ ಸಾಟಿಯ, ಕೃಷ್ಣನ ಭವನ ಎನಗೆ ಸಾಟಿಯೇ. ಸಾಧು ಸದ್ಗುಣರ ಸಾಧಿಸೆ ಸಮಬಲ, ಸಾಧು ಸದ್ಗುಣರ ಸಾಧಿಸೆ ಸಮಬಲ. ನೋಡಲಿದು ಸಂಭ್ರಮ ಯದುವರನ ವನವನು ನಾ, ಯದುವರನ ವನವನು ನಾ ಹೊಡೆದು ನೆರವುದಿನ. ನೋಡಲಿದು ಸಂಭ್ರಮ ಊರ್ವಶಿ ಮೇನಕೆ ಮನದೊಳ್ ದಿಗ್ಭ್ರಮೆಗೊಳಿಪುದು ಸುಂದರ ಭವನ. ಊರ್ವಶಿ ಮೇನಕೆ ಮನದೊಳ್ ದಿಗ್ಭ್ರಮೆಗೊಳಿಪುದು ಸುಂದರ ಭವನ. ಯದುಪತಿ ಭವನ ಎನ ಸಾಠಿಯ, ಯದುಪತಿ ಭವನ ಎನಗೆ ಸಾಟಿಯೇ. ಸಾಧು ಸದ್ಗುಣರ ಸಾಧಿಸೆ ಸಮಬಲ, ಸಾಧು ಸದ್ಗುಣರ ಸಾಧಿಸೆ ಸಮಬಲ. ನೋಡಲಿದು ಸಂಭ್ರಮ ಯದುವರನ, ಯದುವರನ ವರವನು ನಾ
ದಿನ ನೋಡಲಿದು ಸಂಭ್ರಮ ನೋಡಲಿದು ಸಂಭ್ರಮ ನೋಡಲಿದು ಸಂಭ್ರಮ. ಏನಿ ಭವನದ ಭವ್ಯ ಶೃಂಗಾರ ವೈಭವ, ಎತ್ತ ನೋಡಿದ ರತ್ನ ಮುತ್ತು ರತ್ನಗಳಿಂದ ಜೋಡಿಸಲ್ಪಟ್ಟಂತಿರುವ ಸಾಲು ಕಂಬಗಳ ದೃಷ್ಟಿ ಬೀರಿದೊಡನೆ ಎನ್ನ ಮನಸ್ಸನ್ನೇ ಚಂಚಲಗೊಳಿಸುತ್ತಿರುವುದಲ್ಲ ಈ ಕೃಷ್ಣನ ಭವನ. ಏನಿದೆ ಆಶ್ಚರ್ಯ? ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರ ಮೈಮಾಟವನ್ನೇ ಬೆರಗುಗೊಳಿಸುವಂತೆ ಸುಂದರವಾಗಿ ನಿಂತಿರುವ ಈ ಶಿಲಾಕೃತಿಗಳು, ಈ ಅದಾವ ಶಿಲ್ಪಿಯ ಕೈ ಚಳಕದಿಂದ ಈ ಕೆತ್ತಲ್ಪಟ್ಟಿರುವ ಈ ಸುಂದರ ಭಾವಭಂಗಿಯ ಶಿಲಾಕೃತಿಗಳು ಕಡೆಗಣ್ಣಿನ ಕುಡಿನೋಟದ ವೈಖರಿ ಅಬ್ಬ. ಇವುಗಳನ್ನು ಸಾರಿ ಕಣ್ಣಲ್ಲಿ ಕಣ್ಣಿಟ್ಟು ದೃಷ್ಟಿಸಿ ನೋಡುತ್ತಿದ್ದರೆ ಎನ್ನ ಮನಸ್ಸಿನ ಭಾವನೆಗಳೇ ಬದಲಾಗಿ ಈ ಶಿಲಾಕೃತಿಗಳನ್ನೇ ಮೋಹಿಸುವಂತೆ ಎನ್ನ ಮನಸ್ಸು ಪ್ರಾಂತಿಸುತ್ತಿರುವುದಲ್ಲ. ಓಹೋ, ಎನ್ನ ಮನಸೂರೆಗೊಂಡ ಸುಂದರ ಶಿಲಾಕೃತಿಗಳೇ, ನಿಮ್ಮನ್ನೊಂದು ಸಾರಿ ಬಿಗಿದಪ್ಪಲೇ. ಇಲ್ಲ ಇಲ್ಲ, ಮುದ್ದಾಡಿ ಬಿಡಲೆ. ಬಳ್ಳಿಯಂತೆ ಬಳುಕುವ ನಡು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ. ಈ ನಿಮ್ಮ ಮಂದಹಾಸವನ್ನು ನೋಡುತ್ತಿದ್ದರೆ ಈ ಸಾಮ್ರಾಟ್ ಸುಯೋಧನನ ತೋಳ್ಬಂಧನದಿಂದ ನಿಮ್ಮನ್ನೊಂದು ಸಾರಿ ಬಿಗಿದಪ್ಪಲೇ. ಇಲ್ಲ, ಚುಂಬಿಸಲೇ. स्वागत स्वागत गुरुनंदन, स्वागत स्वागत गुरुनंदन, सुस्वागत वैय दुर्योधन, सुस्वागत वैय दुर्योधन, स्वागत स्वागत गुरुनंदन. सा निरि सनि भगरि सरि ग प सनि भगरि सरि ग सा सा निरि सनि भगरि सरि ग प सनि भगरि सरि ग प नि गरि गरि सनि भरि सनि पग सनि भगरि छम तक छम तकी त छम थरी किना त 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 थरी पूर्वं कुल तिलक कौरवेश्वर पूर्वं कुल तिलक कौरवेश्वर
ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶದಲ್ಲಿ ಕುಲ ತಿಲಕನ ಗೌರವೇಶ್ವರಾಧಿ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಗೌರವ ಸುಯೋಧನ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ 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 ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಾಧೀರ ಪ್ರಚಂಡ ಕೌರವ ರಣರಂಗದಾಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಸುಸ್ವಾಗತ ವೈಯ ದುರ್ಯೋಧನ ಸುಸ್ವಾಗತ ವೈಯ ದುರ್ಯೋಧನ ಸ್ವಾಗತ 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 ಗುರುನಂದನ ಗುರುನಂದನ ಇದೆಲ್ಲವೂ ಕೃಷ್ಣನ ಮಾಯ. ಈ ನಿನ್ನ ಮಾಯಾಗಾರವನ್ನು ನೋಡಿ ಬೆರಗಾಗುವವನಲ್ಲ ಏ ಕಟ್ಟಾಳು ಕೌರವ. ಸ್ವಸಾಗರ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸುಂಧರೆಯ ಕುವರ, ಔಂಧಾರ್ಯ ಗರ್ಭ ಸಂಸಾತ ಶತ್ರುಧ್ವಂಸ ಹಸ್ತಿನಾವತಿ ಮಣಿಮಕುಟ ರತ್ನ ಸಿಂಹಾಸನಾಧೀಶ್ವರನಿಗೆ ಭ್ರಾಂತೆ ಇಲ್ಲ ಇಲ್ಲ. ಯಾವ ನವರತ್ನ ಖಚಿತವಾದ ಹಸ್ತಿನಾವತಿ ರತ್ನ ಸಿಂಹಾಸನದ ಒಂದೊರಳಿಗೂ ಸಾಟಿಯಾಗಬಲ್ಲದೆ ಈ ಕೃಷ್ಣನ ಭವನ. ಯಾರು ಯಾರದು? ಓಹೋ, ಸಾತ್ವಿಕಿ. ಸಾತ್ವಿಕಿ, ಎಲ್ಲಿ ನಮ್ಮ ಭಾವ? ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಏನು ಸಾತ್ವಿಕಿ? ಅಖಂಡ ಭರತ ಖಂಡಕ್ಕೆ ಚಕ್ರಾಧಿಪತಿಯಾಗಿ ಯಾವ ನವರತ್ನ ಸಿಂಹಾಸನದ ಕೆತ್ತಲ್ಪಟ್ಟ ಹಸ್ತಿನಾವತಿ ರತ್ನ ಸಿಂಹಾಸನದ ಪುರಾಧೀಶ, ಅಷ್ಟೈಶ್ವರ್ಯ ಸಂಪನ್ನ, ಅಭಿಮಾನ ಧನ, ಪುರುಷ ಶ್ರೇಷ್ಠ ಪುರುಷೋತ್ತಮನೆಂದೆನಿಸಿ ಖಡ್ಗೈರಿದು ಮೆರೆಯುತ್ತಿರುವ ಈ ಸಾರ್ವಭೌಮ ದುರ್ಯೋಧನನು ದೂರದ ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದರೂ ಕೃಷ್ಣನ ನಿದ್ದೆ ಇನ್ನು ಮುಗಿದಿಲ್ಲವೇ ಸಾತ್ವಿಕಿ? ಇರಲಿ, ನಿದ್ರಿಸಲಿ, ಚೆನ್ನಾಗಿ ನಿದ್ರಿಸಲಿ. ವಿರಾಟ ನಗರದ ಮದುವೆಯ ಸಂಭ್ರಮದಲ್ಲಿ ಹಲವು ರಾತ್ರಿ ಜಾಗರಣೆ ಮಾಡಿದಂತೆ ತೋರುತ್ತಿರುವುದು ಅಲ್ಲವೇ ಸಾತ್ವಿಕಿ? ನಮಗೂ ಹಾಗೆ ತೋರುತ್ತಿರುವುದು. ಇರಲಿ, ಕೃಷ್ಣನನ್ನು ನಾನೇ ಎಬ್ಬಿರಿಸುತ್ತೇನೆ. ಬಾಬಾ, ನಿನ್ನ ಸೋದರತ್ತೆಯ ಮಗ ಹಸ್ತಿನಾವತಿಯ ಮಣಿಮಕುಟ ಪುರಾಧೀಶ್ವರನು ನಿನ್ನ ಭೇಟಿಗಾಗಿ ಬಂದಿರುವನು. ಎಚ್ಚರಗೊಳ್ಳುವೆಯಾ ಬಾಬಾ? ಹಗಲು ನಿದ್ರೆ ಏನಿ ಮೂಢನ
ಸ್ವಭಾವ ಛೇ ಛೇ ಏನಿ ಮೂಢನ ಸ್ವಭಾವ ಆಗಲೋಳ್ ನಿರ್ಧಿಪ ಜಗದ ನಾರಿ ಕಳ್ಳನಿವ ಗೋಪಿಕಾಂಗನೆಯರ ಸಂಗದಿ ಗೋಪಿಕಾಂಗನೆಯರ ಸಂಗದಿ ಸರಸ ಸಲಾಪಗಳಾಡಿ ಪವಡಿಸಿ ತೀರ್ಪ ಈ ಯದುನಂದನ ಗರಿಯದ ನೀತಿಯೇನಿದು ಮಾತನಾಡದೆ ಪವಡಿ ತೀರ್ಥಯ ಗರಿಯದ ನೀತಿಯೇನಿದು ಮಾತನಾಡದೆ ಪವಡಿ ತೀರ್ಥಯ ಹೇ ತರಂಜಿಪೆ ಈ ಥರ ನಟನೆ ಹೇ ತರಂಜಿಪೆ ಈ ಥರ ನಟನೆ ಸರಸ ವಚನಗಳು ಸಂತೈಸಿದ ನಟನ ಸೂತ್ರಧಾರಿ ಸರಸ ವಚನಗಳು ಸಂತೈಸಿದ ನಟನ ಸೂತ್ರಧಾರಿ ಉರಹರಿ ನಟನ ಸೂತ್ರಧಾರಿ ಉರಹರಿ ನಟನ ಸೂತ್ರಧಾರಿ ಸುಗಂಧ ಪರಿಶೇಷ್ಟಿತವಾದ ಈ ದ್ವಾರಕಾ ನಗರದ ಅರಸ ಹಗಲು ನಿದ್ರೆಯಲ್ಲಿ ತಲ್ಲೀನನಾಗಿರಬೇಕಾದರೆ ಏನೋ ಒಂದು ಬಲವಾದ ಕಾರಣವಿರಲೇಬೇಕು. ಇರಲಿ ಸಾತ್ಯಕಿ, ನಿನ್ನಲ್ಲಿಯೂ ಒಂದು ಮಾತಿರುವುದು. ಏನದು? ಪಾಂಡವರಿಗೂ ನಮಗೂ ಭೀಕರ ಸಂಗ್ರಾಮವು ಬಂದೊದಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು, ತಿಳಿಯಿತೆ? ಇದಕ್ಕೆ ನಾವೀಗ ಉತ್ತರ ಕೊಡಲು ಸ್ವತಂತ್ರರಲ್ಲ. ಏಕೆಂದರೆ ನಾವು ಪರಮಾತ್ಮನ ಅಧೀನರು. ಪರಮಾತ್ಮರು ಎಲ್ಲಿರುವರೋ ನಾವು ಅಲ್ಲೇ ಇರುವರು. ಸರಿಯಾಗಿ ಹೇಳಿದೆ ಸಾತ್ವಿಕಿ. ನಿದ್ರೆಯಿಂದ ಎಚ್ಚರಗೊಂಡ ಕೃಷ್ಣನೇನಾದರೂ ನನ್ನ ಪಕ್ಷವನ್ನು ವಹಿಸಿದರೆ ಸಕಲ ಯಾದವ ಸೈನ್ಯವೇ ನನ್ನ ಕೈ ಸೇರಿದಂತೆ ತಾನೆ. ಸೇರಿದಂತೆ ಸರಿ. ವಿಚಿತ್ರ ವೀರ್ಯನ ಮೊಮ್ಮಗ, ಗಾಂಧಾರ್ಯ ಗರ್ಭ ಸಂಜಾತ, ವಿಧಾತನಿಂದ ವಿಧಿವರವನ್ನೇ ಬದಲಾಯಿಸಿ ದಾಯಾದಿಗಳಾದ ಆ ಪಾಂಡವರ ಹಟ್ಟಹಾಸವನ್ನು ಹೊಟ್ಟಾಗಬೇಕೆಂದು ಕೇವಲ ಯುದ್ಧದ ಸಹಾಯವನ್ನು ಕೇಳುವ ಸಲುವಾಗಿ ದೂರದ ಹಸ್ತಿನಾವತಿಯಿಂದ ಬಂದು ಈ ಗೋಪಾಲನ ಪದತಲದಲ್ಲಿ ಕುಳಿತುಕೊಳ್ಳುವುದೇ? ನನಗೆ ಸರಿಸಮಾನವಾದ ಪೀಠ ಅದು. ನಾಗಾಶಯನ ಹರಿ, ನಾಗಾಶಯನ ಹರಿ, ಈ ಪರಿ ಯೋಗ ನಿದ್ರೆಯಲ್ಲಿ ಹುದು ಬಹುಸೋಜಿಗ. ಯೋಗ ನಿದ್ರೆಯಲ್ಲಿ ಹುದು ಬಹುಸೋಜಿಗ. ನಾಗಾಶಯನ ಹರಿ
ಕುರು ಪಾಂಡವರ ಭೂಮಿ ವಿಚಾರದಿ ಚಿಂತೆಗೀಡಾಗಿಹೆನು ಸೂತ್ರಧಾರ. ಆನಂದ ಅರಿಯ ನಟನೆಯು ಆಶ್ಚರ್ಯಕರ, ಅರಿಯ ನಟನೆಯು ಆಶ್ಚರ್ಯಕರ, ಇಹ ಮಗೋಚರನ ಕೀರ್ತಿಯ ಪಾರ. ಇಹ ಮಗೋಚರನ ಕೀರ್ತಿಯ ಪಾರ. ನಾಗಾಶಯನ ಹರಿ, ನಾಗಾಶಯನ ಹರಿ, ನಾಗಾಶಯನ ಹರಿ. ಸದಾನಿ ಅಭಯಂ ನಿರಂತರ ಪೂರೆ ದಯದಿ ಶ್ರೀ ವಾಸುದೇವಂ. ಸದಾನಿಂದ ಅಭಯಂ ನಿರಂತರ ಪೂರೆ ದಯದಿ ಶ್ರೀ ವಾಸುದೇವಂ. ಸದಾನಿಂದ ಅಭಯಂ ದೀನಬಂಧು ನಿಗಮಾಗಮಸಿ, ದೀನಬಂಧು ನಿಗಮಾಗಮಸಿ. ಅಗಣಿತ ಗುಣಗಣ ಹರಿಕುಲ ಮದನ. ಹೇ ಪರಮಾತ್ಮ, ಅಗಣಿತ ಗುಣಗಣ ಹರಿಕುಲ ಮದನ. ಜಗದ ವ್ಯಾಪಕ ಕೃಷ್ಣ, ಕೃಷ್ಣ ಕೃಷ್ಣ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತನ ಅಭಯ ಪ್ರದಾತ ನಂಬಿದ ಭಕ್ತನ ಅಭಯ ಪ್ರದಾತ ಚಿಂತುತ ಜನ ಅರವಿಂದ ನಯನ ಚಿಂತುತ ಜನ ಅರವಿಂದ ನಯನ ಸದಾ ನಿನ್ನ ಅಭಯಂ ನಿರಂತರ ಪೂರೆ ದಯದಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ. ಸಾರ್ಥಕಿ, ಎಲ್ಲಿ ನನ್ನ ಪ್ರಾಣಸಕನು? ಎಲ್ಲಿಯ ನಿನ್ನ ಪ್ರಾಣ ಸಗ? ಇದೆಂತ ವಿಡಂಬನೆ ಪಾರ್ಥ? ಎಲ್ಲವೂ ಹಾಳಾಯಿತಲ್ಲ ಪಾರ್ಥ. ಹೇಗೆ ಏನಾಯ್ತು ಸಾರ್ಥಕಿ? ನನಗದೊಂದು ಹೇಳುವ ಬಾಯಿಲ್ಲ, ನೀವೇ ನೋಡಿ. ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ ನಿಮ್ಮ ಆಲಸ್ಯ ಪ್ರವೃತ್ತಿಯ ಫಲವಾಗಿ
ದುರ್ಯೋಧನನಿದು ಶ್ರೀಕೃಷ್ಣನ ಸಹಾಯ ಪಡೆಯುವನು. ಇದೆಂತ ವಿಡಂಬನೆ ಪಾರ್ಥ? ಇದು ವಿಡಂಬನೆಯ ಸಾರ್ಥಕಿ. ಪಾಂಡವರ ದುರ್ದೈವ ಅಥವಾ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಒಂದು ವೇಳೆ ಅವರ ಮೇಲೆ ಬಿದ್ದರೂ ಅದು ನಮಗೆ ಸಂತೋಷದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರರು ಮತ್ತು ಪಾಂಚಾಲಿಯ ಸಂಗಡ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವ ಸಾರ್ಥಕಿ. ಅರ್ಜುನ, ನನ್ನನ್ನು ನೋಡಿ ನಿನಗಿಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ನಮ್ಮ ಸುದೈವ ಬಲದಿಂದ ನಿನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ ಸುಯೋಧನ, ದೇವ ಮಂದಿರಕ್ಕೂ ಗುರು ಸನ್ನಿಧಿಗೂ ಮೊದಲು ಹೋದರೇನು, ಕೊನೆಯಲ್ಲಿ ಹೋದರೇನು? ಅವರವರ ಭಾವಾದ ಸ್ವರೂಪವಾದ ಫಲವು ಅವರಿಗೆ ದೊರಕುವುದಲ್ಲವೇ ಸುಯೋಧನ? ಅರ್ಜುನ, ನೀನು ಯಾವ ಇಚ್ಛೆಯಿಂದಲಾದರೂ ಬಾ, ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಾಡಿ 4 ರಾಜರ ಬೆಂಬಲವನ್ನು ಪಡೆದರಲ್ಲವೇ ಯುದ್ಧಕ್ಕೆ ಅನುಕೂಲವಾಗುವುದು. ಸುಯೋಧನ, ನಾನು ಇಲ್ಲಿಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪದದಡಿಯಲ್ಲಿ ಕುಳಿತು 4 ಹಿತವಚನಗಳನ್ನು ಕೇಳಿ ಹೋಗಬೇಕೆಂದ ಇಚ್ಛೆಯಿಂದ ಸುಯೋಧನ. ಅರ್ಜುನ, ನೀನು ಯಾವ ಇಚ್ಛೆಯಿಂದಲಾದರೂ ಬಾ, ಯಾವ ಪೀಠದಲ್ಲಾದರೂ ಕುಳಿತುಕೋ. ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಅರ್ಜುನ, ಒಂದು ವೇಳೆ ಸಿಕ್ಕಿ ಬಿದ್ದರೂ ಸರಿ ಸುಯೋಧನ, ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ. ನೀನು ಕೂಡ ಮರೆಯಬೇಡ. ನೀನು ಮರೆಯಬೇಡ. ಹೇ ಜನಾರ್ದನ, ಜಾಗರೀತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರವನ್ನು ಹೋಗಲಾಡಿಸಿ ಬೆಳಗಿನ ಕಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಒರೆಸಿ ಅಮೃತತ್ವವನ್ನು ಕೊಡು. ಈ 7 ಚಕ್ರಪಾಣಿ, ಈ 3 ಲೋಕದ ಮಂಗಳವು ನಿಮ್ಮನ್ನೇ ಸೇರಿರುವುದು. ಶಬರಿಗ ಭಯವನ್ನಿಟ್ಟ ಪ್ರಭುವೆಯೇಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನ ಲೀಲೆ ದಿನದಯಾಳು. ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಹೇ ಪರಮಾತ್ಮ, ಓ ಸಿಂಧು ಜಯನ ಸುಂದರ ವದನ, ಓ ಸಿಂಧು ಜಯನ ಸುಂದರ ವದನ, ಹಿಗಿಸು ಲೋಕದ ಭವ ಬಂಧನ, ಹಿಗಿಸು ಲೋಕದ ಭವ ಬಂಧನ. ಓ ಸಿಂಧು ಜಯನ, ಅಗಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯೋ ಜಾಗೃತನಾದೆ. ಅಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯೋ ಜಾಗೃತನಾದೆ. ಓ ಸಿಂಧು ಜಯನ ಸುಂದರ ವದನ, ಹಿಗಿಸು ಲೋಕದ ಭವ ಬಂಧನ, ನೀಗಿಸು ಲೋಕದ
ಯುಗದ ಪರಿ ಅಂತ್ಯವು ನೀನೆ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಹೇ ಕೃಷ್ಣ ಪರಮಾತ್ಮ, ಯುಗ ಯುಗದ ಪರಿ ಅಂತ್ಯವು ನೀನೆ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಭೃಗು ಮುನಿದಾರ್ಪದ ಆಕ್ಷಿಯ ನಳಿಸಿ, ಭೃಗು ಮುನಿದಾರ್ಪದ ಆಕ್ಷಿಯ ನಳಿಸಿ, ಮೋಕ್ಷವ ನೀಡಿದ ತಂದೆ ಓ ಸಿಂಧು ಜನ ಸುಂದರವದನ, ಹಿಗಿಸು ಲೋಕದ ಪವ ಬಂಧನ, ಹಿಗಿಸು ಲೋಕದ ಪವ ಬಂಧನ. ಹೇ ಜನಾರ್ದನ ಕೃಷ್ಣ, ಪಾಂಡವನ ಪರಾಜವರೇಣ್ಯ, ಬ್ರಹ್ಮಾಂಡದೊಳ್ಳು ನೀನ ಶರಣ್ಯ. ಪಾಂಡವನ ಪರಾಜವರೇಣ್ಯ, ಬ್ರಹ್ಮಾಂಡದೊಳ್ಳು ನೀನ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮರೆಯಿಡಲೋ, ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮರೆಯಿಡಲು, ಚರಿತದಿ ಬಂದು ಕಾಯ್ವೆ ನಿನೆಂದು ಇಂದು ಮೌನವೇ ಜನಾರ್ದನ. ಚರಿತದಿ ಬಂದು ಕಾಯ್ವೆ ನಿನೆಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಜಯನ ಸುಂದರವದನ, ಓ ಸಿಂಧು ಜಯನ ಸುಂದರವದನ, ಹಿಗಿಸು ಲೋಕದ ಭವ ಬಂಧನ, ಹಿಗಿಸು ಲೋಕದ ಭವ ಬಂಧನ. ಓ ಸಿಂಧು ಜಯನ ಸುಂದರವದನ, ಏಳು ಜನಾರ್ದನ. ಯಾರು? ಪಾರ್ಥ? ಎಲ್ಲರೂ ಕುಶಲವೇ? ಚೇಚೆ, ಈ ಚರಣದಡಿಯಲ್ಲೇ ಏಕೆ ಕುಳಿತೆ ಪಾರ್ಥ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ವಾಸುದೇವ, ನಿಮ್ಮ ಚರಣ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದೇ ನನಗೆ ಮಹಾಪ್ರಸಾದ ಜನಾರ್ದನ. ವಾಸುದೇವ, ಯಾರು? ನಾನು ಕುರುಚಕ್ರೇಶ್ವರ. ಬಾವ, ಚಕ್ರವರ್ತಿಗಳಾದ ತಾವೂ ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಬಾವ. ಬಂದವರು ತಾವಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ? ಕೃಷ್ಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ಸಾಮ್ರಾಟ್ ಚಕ್ರೇಶ್ವರನಾದ ನಾನು ನಿನ್ನ ದ್ವಾರಕೆಗೆ ಬಂದು ಬಹಳ ಹೊತ್ತಾದರೂ ಎಚ್ಚರಗೊಳ್ಳದ ನೀನು ನಿನ್ನ ಪ್ರಾಣ ಮಿತ್ರನಾದ ಅರ್ಜುನನು ಬಂದಾಕ್ಷಣವೇ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆ. ಬಹಳ ಚೆನ್ನಾಗಿದೆ ಈ ನಿನ್ನ ಪಟನಾಟಕ. ಹಾಗೇನಿಲ್ಲ ಬಾವ, ನಾನು ನೀವು ಬಂದದ್ದನ್ನು ಗಮನಿಸಲೇ ಇಲ್ಲ. ಹಾಗೇನಾದರೂ ಗಮನಿಸಿದ್ದರೆ ಸ್ವತಃ ನಾನೇ ನಿಮ್ಮ ಬಳಿಗೆ ಬರುತ್ತಿದ್ದೇನೆ. ಅದಿರಲಿ, ನೀವಿರುವರು ಏಕಕಾಲದಲ್ಲಿ ಏತಕ್ಕಾಗಿ ಬಂದಿರಿ? ಕೃಷ್ಣ, ಕೌರವ
ಕೌರವ ಪಾಂಡವರೋಳ್ ಭೀಕರ ಸಂಗ್ರಾಮ ಕೌರವ ಪಾಂಡವರೋಳ್ ಭೀಕರ ಸಂಗ್ರಾಮ ವರದಿಂ ಸಾಗಿಪುದೈ ವಹಿಸುವುದು ನಮ್ಮ ಪಕ್ಷವ ವಹಿಸುವುದು ನೀ ನಮ್ಮ ಪಕ್ಷವ ಸಂತಸದಿಂ ಬರುವುದೈ ಮಾಧವ ಪಾಂಡವರಿಗೂ ನಮಗೂ ಬೋರ್ಖರೆವ ಕಾಳ್ಗಿಚ್ಚಿನಂತೆ ಭೀಕರ ಸಂಗ್ರಾಮವು ಬಂದೊದಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು, ತಿಳಿಯಿತೋ? ಅರ್ಜುನ, ಕೇಳಿದೆಯಾ ನಿಮ್ಮಣ್ಣನಾಡುತ್ತಿರುವ ಮಾತುಗಳನ್ನು? ನೀನು ಸಹ ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಬಾಬಾ, ಈ ವಿಚಾರದಲ್ಲಿ ನನ್ನ ಮಾತನ್ನು ಕೇಳುವೆಯಾ? ಬಲ್ಲಯ ಇಹಲೋಕ ರಾಜರಾಳಿದ ಮರ್ಮ, ಬಲ್ಲಯ ಇಹಲೋಕ ರಾಜರಾಳಿದ ಮರ್ಮ, ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಬಾವಾ ಕೃಷ್ಣ, ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಸಂತಾಪ ದುರಿತ ಬೇಡವೈದ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ನನಗೆ ಭಾವ ಲಾಭವ್ಯಾರಿಗೋ. ಅನುಜರಲ್ಲಿ ದ್ರೋಹ ಬೆಳೆಸಿ ಭರತ ಭೂಮಿ ಆಳ ಬಯಸಿ, ಅನುಜರಲ್ಲಿ ದ್ರೋಹ ಬೆಳೆಸಿ ಭರತ ಭೂಮಿ ಆಳ ಬಯಸಿ, ಬಂದು ಬಳಗ ರಕ್ತದಿಂದ ಬಂದು ಬಳಗ ರಕ್ತದಿಂದ ಮಾರಣವೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಭಾವ ಮರಣವೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ನನಗೆ ಭಾವ ಗುರಿತ ಬೇಡವಯಿ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಲಾಭವ್ಯಾರಿಗೋ. ಭಾವ, ಕೇವಲ ನೆಲದಾಸೆಗಾಗಿ
ಅಣ್ಣ ತಮ್ಮಂದಿರುಗಳಾದ ನೀವುಗಳು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಬಾವ. ಕೃಷ್ಣ, ರಾಜನೀತಿ ಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗುಂಟು. ನಿನ್ನೀ ಉಪದೇಶವನ್ನು ಬಿಟ್ಟು ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು ಕೃಷ್ಣ. ಅರ್ಜುನ, ಪರಮಾತ್ಮ, ಕೇಳಿದೆಯಾ ನಿಮ್ಮಣ್ಣನಾಡುವ ಮಾತುಗಳನ್ನು? ಪರಮಾತ್ಮ, ಇದೊಂದು ನನಗೆ ತಿಳಿಯದು ಪರಮಾತ್ಮ. ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯನ್ನು ಮೊದಲು ಪಡೆದವನು ನಾನು. ಆದುದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ಪರಮಾತ್ಮ. ಸಾಧ್ಯವಿಲ್ಲ ಮುಕುಂದ, ನೀನು ನಮ್ಮಿಬ್ಬರಿಗೂ ಸರಿಸಮನಾದ ಬಂಧು. ಮೇಲಾಗಿ ನೀನು ವೀರನು, ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವೀರೋಚಿತವಾದ ಧರ್ಮ. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ನಿನ್ನ ಧರ್ಮವನ್ನು ಪಾಲಿಸಿದಂತಾಗುವುದು ಮುಕುಂದ. ಭಾವ, ನೀನು ಮೊದಲೇ ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಯಾವ ವಿಚಾರದಲ್ಲಿ? ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಎಲ್ಲಾ ಮಾಯಾವಿ. ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು ಇರಬಹುದು. ಆತನಿಗೆ ಬೇಕಾದುದನ್ನು ಕೇಳಿ ಪಡೆಯುವುದು. ಹಾ, ನಾನು ನಿಮ್ಮಿಬ್ಬರಿಗೂ ಸಹಾಯವನ್ನು ಮಾಡುವೆ. ಈಗ ಕೇಳಿರಿ. ಅಪ್ರತಿಮ ವೀರ ಭಟರುಗಳಿಂದ ಕೂಡಿದ ಗುರು ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತನು ನಿರಾಯುಧನು ಆದ ನಾನೇ ಒಂದು ಕಡೆ. ಈ ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವುದು ಪರಮಾತ್ಮ. ತಥಾಸ್ತು ಪಾರ್ಥ. ನಿರಸ್ತನು ನಿರಾಯುಧನು ಈ ಕೃಷ್ಣನ ಜೊತೆ ಸೇರಿ ನಾನೇನು ಅವನ ಜೊತೆ ಕೋತು ಕೊರಳು ಬಾರಿಸಲೇ? ನಾನು ಕ್ಷತ್ರಿಯ ವೀರ ಯೋಧ. ನನಗೆ ಬೇಕಾಗಿರುವುದು ಯುದ್ಧ. ಕೃಷ್ಣ, ನಿನ್ನ ಯಾದವ ಸೈನ್ಯಕ್ಕೆ ಆಜ್ಞೆ ಮಾಡಿಬಿಡು. ಈ ಸಾಮ್ರಾಟ್ ಸುಯೋಧನನನ್ನು ಹಿಂಬಾಲಿಸುವಂತೆ. ಭಲೇ ಬಾವ, ನಿನ್ನ ಪರಾಕ್ರಮಕ್ಕೆ ತಕ್ಕ ಫಲವೇ ದೊರೆತಂತಾಯಿತು. ನಡೆ ಬಾವ, ಯಾದವ ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಾನಿನ್ನು ಹೋಗಿ ಬರಲೇ? ನಡೆ ಬಾವ. ಅರ್ಜುನ, ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ. ಭಲೆ ಈ ನಿನ್ನ ಕಣ್ಸನ್ನೆಯಿಂದ ಈ ನಿನ್ನ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನ ನಾನೇನು ಅರಿಯದವನೆಂದು ಭಾವಿಸಿದೆಯ ಕೃಷ್ಣ? ಹೊಡಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಹೊಡಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಪ್ರಚಂಡ ರಕ್ತ ಕೂಡಿಯ ಹರಿಸಿ, ಮೃತ್ಯುದಾಂಡವ ಪ್ರಚಂಡ ಪ್ರಳಯ ಸಿಂಹನಾದ, ಧರಣಿ ಸಾಹಸ ಚತುರ ಈ ಕೌರವೇಶ್ವರ, ರಾಜಧರ್ಮ ಕಳಂಕ ಸಹಿಸಲಾರ, ಆಯುಧವಂ ಧರಿಸದಿವೆ, ರಣಧೋಳ್ ಆಯುಧವಂ ಧರಿಸದಿರೆ, ಪಾಂಡವರ ಅದೆಂತು ಪಾಲಿಪೆಯೋ? ನೋಡುವೆನು ನಿನ್ನ
ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ಕೃಷ್ಣ, ನೀನು ಬಲು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿಯೂ ಈ ಅರ್ಜುನನು ನಿನ್ನ ಪ್ರಾಣಸಖ. ಈಗಿರುವಲ್ಲಿ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಅದು ಸಾಧ್ಯವೇ? ಅದೆಂದಿಗೂ ಸಾಧ್ಯವಿಲ್ಲ ಮುಕುಂದ. ಇಂದಿನಿಂದ ನೀವೇ ಬೇರೆ, ನಾವೇ ಬೇರೆ, ಆದರೂ ಬಾಧಕವಿಲ್ಲ ಮುಕುಂದ. ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾಗಬೇಡ, ಎಚ್ಚರ. ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆಯಲಾದೀತೆ. ನಡೆ ಬಾವ, ಕೃಷ್ಣ, ಮಾಡುವೆನು. ಈ ತುಚ್ಛ ಮನೋಭಾವವನ್ನು ಬಿಡು. ಅಚ್ಚರಿಯಿಂದ ಉಚ್ಚರಿಸುತ್ತಿದ್ದೇನೆ, ಎಚ್ಚರ. ಮುಂದೆ ಸಂಧಿಸೋಣ ಸಮರಾಂಗಣದಲ್ಲಿ. ಆಗ ತೋರುವೆ ಈ ಸಾರ್ವಭೌಮನ ಬಲಾಬಲವನ್ನು. ಆಗ ನೀನೇ ನೋಡುವೆಯಂತೆ ಈ ನಿನ್ನ ಪಾಂಡವರ ಬಲಾಬಲವನ್ನು. ಆದರೂ ಜ್ಞಾಪಕದಲ್ಲಿರಲಿ ಕೃಷ್ಣ, ಈ ಯುದ್ಧರಂಗದಲ್ಲಿ ಸಾರ್ವಭೌಮನಿಗೆ ಜಯ, ಈ ಪಾಂಡವರಿಗೆ ಅಪಜಯ. ಈಗಲೀಗ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಆರ್ಯವರ್ಧದ ಯೋಗಶ್ರೇಷ್ಠನು ಭಗವಾನ್ ಭಾಸ್ಕರನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷದ ಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ರಣೆಯು ಪಾಂಡವರ ಪಕ್ಷವನ್ನು ವಹಿಸಿದನು. ಇನ್ನು ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ವಿಜಯ ಲಕ್ಷ್ಮಿಯು ನನ್ನ ಕೈ ಸೇರಿದಂತೆಯೇ ಸರಿ. ಉದಯವಾದನೆ ಮಾ ಭಾಗ್ಯದ ಭಾಸ್ಕರ, ಉದಯವಾದನೆ ಮಾ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕರುಣದಿದರೆಗೆ ಹೊರಡಿದ ಗಾಂಧಿಯ ಕರುಣದಿದರೆಗೆ ಸಾರ್ಥಕವಾಗಿದು ಏನ ಮನೋರಥ. ಸಾರ್ಥಕವಾಗಿದು ಏನ ಮನೋರಥ. ಅಭಯವ ನೀಡಿದ ದ್ರೌಪದಿ, ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ. ಪಾಂಡವ ವಿಜಯ ನಂದ ವಿನೋದ. ಇಂತಿಮ ಪಾಲಿಪ ದೇವನೆನಿಸಿದ, ಇಂತಿಮ ಪಾಲಿಪ ದೇವನೆನಿಸಿದ. ಧನ್ಯತೆ ಜಾಳ್ಬೆವು ಪುಣ್ಯೋದಯದಿ ಕೃಷ್ಣ. ಧನ್ಯತೆ ಜಾಳ್ಬೆವು ಪುಣ್ಯೋದಯದಿ ಧನ್ಯತೆ ಜಾಳ್ಬೆವು ಪುಣ್ಯೋದಯದಿ. ಸಾಧಾರಮಣ ಕೈವಸದ
ರಾಧಾ ರಮಣ ಕೈವಚನ ರಾಧಾ ರಮಣ ಕೈವಚನ ಅಭಯವನಿ ಯದುಪತಿ ಅಭಯವನಿ ಅಭಯವನಿ ಯದುಪತಿ ಅಭಯವನಿ ಯದುಪತಿ ಅರ್ಜುನ ಅರ್ಜುನ ಎಂತಹ ಕಾರ್ಯವನ್ನು ಮಾಡಿದೆ ಪಾರ್ಥ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಂತೆ ಹರಿ ಕೈಯಲ್ಲಿರುವ ನನ್ನನ್ನು ನಂಬಿಕೊಂಡು ಕೆಟ್ಟೆಯಲ್ಲೋ ಮರುಳೆ. ಪರಮಾತ್ಮ ಅರ್ಜುನ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನಗೆ ಸಾರಥಿಯಾಗು. ಈ ನಿಮ್ಮ ವರದ ವಸ್ತ್ರಗಳು ಈ ನನ್ನ ರಥಾತ್ಮದ ಕಡಿವಾಣವನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಜಗತ್ತು ನೋಡುವುದು, ಶತ್ರುಗಳು ನೋಡುವರು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ಹೇಗೆ ನಲಿಯುವುದೆಂಬುದನ್ನು, ಮಾನವ ಜೀವನದ ವಿಶ್ರಾಂತಿಯು ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದು. ಅರ್ಜುನ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಲ್ಲ, ಅಂತಹ ದೈವತ್ವವನ್ನು ಏನು ಕಂಡೆ ಪಾರ್ಥ? ಪರಮಾತ್ಮ, ನನ್ನ ನಿನ್ನಲ್ಲಿ ಈ ಇಂದ್ರಜಾಲ ಬೇಕೆ ಪರಮಾತ್ಮ? ಮಾಧವನಿ ದಯದಿ ದಯದಿ ಮಾಧವನಿ ದಯದಿ ಒಂದು ಬೇಟ ಜಯವ ಭಯವಿಲ್ಲದೆ ಜಗತಿ ಒಂದು ಬೇಟ ಜಯವ ಭಯವಿಲ್ಲದೆ ಜಗತಿ ಮುರಗರಿ ನೀನೆಯ ಒಲುಮೆಯ ದಯದಿ. ಮುರಗರಿ ನೀನೆಯ ಒಲುಮೆಯ ದಯದಿ ಮಾಧವ ನೀನೆಯ ದಯದಿ ದಯದಿ. ಕಾತುರ ಬೇಟಕ್ಕೆ ವಿಜಯ ವಿಜಯ ಕಾತುರ ಬೇಟಕ್ಕೆ ವಿಜಯ ಕರದೊಳು ಗಾಂಡೀವ ಹಿಡಿದಿದೆಯೋ ದೃಢದಿ. ಕರದೊಳು ಗಾಂಡೀವ ಹಿಡಿದಿದೆಯೋ ದೃಢದಿ. ಎದೆಗೆಡದಿರು ಜೋಕೆ ಕಡುದಿರ ನೀ ನೆನೆಸಿ. ಎದೆಗೆಡದಿರು ಜೋಕೆ ಕಡುದಿರ ನೀ ನೆನೆಸಿ. ಕಾತುರ ಬೇಟಕ್ಕೆ ವಿಜಯ ವಿಜಯ ಕಾತುರ ಬೇಟಕ್ಕೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ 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 ಜಯಕ್ಕೆ ಕಾರಣ ಕಾರಣನು ನೀನೇ. ವಿಜಯಕ್ಕೆ ಕಾರಣ ಕಾರಣನು ನೀನೇ. ವಿಜಯಕ್ಕೆ ಕಾರಣ ಕಾರಣನು ನೀನೇ. ವಿಜಯಕ್ಕೆ ಕಾರಣ ಕಾರಣನು ನೀನೇ. ಸಾಗಸ ನೀನದು ಸಾಧಿಸುವವ ನಾನು.
ಸಗಸ ನಿನ್ನದು ಸಾಧಿಸುವವ ನಾನು ಸಾಗಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಪೊರೆವೆ ಪರಮಾತ್ಮ ಅರ್ಜುನ ಅನವರತವು ನಿನ್ನ ಬಿಡದಲೆ ಪೊರೆವೆ ಮನದೆನು ಮಾನವ ಪಾರ್ಥ ಪಾರ್ಥ ಮನದೆನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದೆನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದೆನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯ ಭಯವೇತಗೆ ಇನ್ನು ಸಾಧಿಸು ಕಾರ್ಯವ ಭಯವೇತಗೆ ಇನ್ನು ಸಾಧಿಸು ಕಾರ್ಯವ ಭಯವೇತಗೆ ಇನ್ನು ಕಾತುರವೇತಗೆ ವಿಜಯ ವಿಜಯ ಕಾತುರವೇತಗೆ ವಿಜಯ ವಿಜಯ ಕೃಷ್ಣ ವಿಜಯ ಅರ್ಜುನ ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿಸಿಕೊಂಡೆ. ಇರಲಿ, ಭಕ್ತರ ಅಭಿಷ್ಟಿಯಂತೆ ನಡೆಯುವುದೇ ನನ್ನ ಮುಖ್ಯ ಕರ್ತವ್ಯ. ನೀನಿನ್ನು ನಡೆ ಪಾರ್ಥ. ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮಾದಿ, ಕುಂತಿ, ದ್ರೌಪದಿ ಮೊದಲಾದವರಿಗೆ ತಿಳಿಸು. ನಾನು ನಾಳೆ ಪ್ರಾತಃ ಕಾಲ ಬರುತ್ತೇನೆ. ಮಾಧವ ದೇವಕಿ ವರನಂದನ ಭಾವಜನಯನ ನಮಿಪೆ ಮಾಧವ ದೇವಕಿ ವರನಂದನ ಭಾವಜನಯನ ನಮಿಪೆ ಮಾಧವ ದೇವಕಿ ವರನಂದನ. ಪರಮಾತ್ಮ ಅರ್ಜುನ ನಂದ ಗೋಕುಲ ನಂದ ಗೋಕುಲ ಮಂದಾರ ಮಧುರ ಮುರಳಿಯ ಗಾಲಕ್ಕೆ ಮರುಳಾದ ಜನರ ಮುರಳಿಯ ಗಾಲಕ್ಕೆ ಮರುಳಾದ ಜನರ ಬಂದು ಬೆನಿಸಿದ ಪರಮಾತ್ಮನು ನೀನೇ. ಕೃಷ್ಣ ಪರಮಾತ್ಮ ಬಂದು ಬೆನಿಸಿದ ಪರಮಾತ್ಮನು ನೀನೇ. ಬೆನಿಸಿದ ಪರಮಾತ್ಮನು ಐವನ ಅಭಿಮಾನ ನಿನಗಾಯಿತು ಎಂಬ ಬಾಳಿನ ಆನಂದ ಬೆಳಗಾಯಿತು. ಐವನ ಅಭಿಮಾನ ನಿನಗಾಯಿತು
ಬಾಳಿನ ಆನಂದ ಬೆಳಗಾಯಿತು ನಿನಗಿಂತ ಪರದೈವ ಬೇರಿಲ್ಲವೋ ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ ನಮಿಪೆ ಮಾಧವ ದೇವಕಿ ವರನಂದನ ಭವಜನಯನ ನಮಿಪೆ ಮಾಧವ ದೇವಕಿ ವರನಂದನ ದೇವಕಿ ವರನಂದನ ದೇವಕಿ ವರನಂದನ